गुड मॉर्निंग मकड़े वर्ग वो विषय परिसर दिन ना हादली अभ्यास पाठ हनर्ड आड़ आट आड़ आ पाठव मुगसी अदरली बरतक प्रश्नोत्तर इवसु सरी तपु आमले हंसी बर इवे नावेप बरदी इवती अवधि ना हस पाठव अभ्यास नोड़ी नम जीवन नमु मुख्यवा नावत यह पाठदे तक होता नमगे ननगू बे पाठ 13 नोड़ पाठ 13 ननगू बे ननगू बेकु नम जीवन ऐन बे नम मुख्यवा ना बदकली ऐन बेन इवत ना तक नोड़ी नम मुख्यवा ऐन बे मदल के ना इली नमग मने बेदा मन इराक साधा नम मूलभूत आवश्यकते नाव बर्को नोड़ी मूलभूत आवश्यकते मूलभूत आवश्यकते नमगेन बेकु अवगळन्न नावु इल्ली बरेयोण मनेगू मुंचे मत मनेकिंत मुंचे नमगे मत मोदलु एनु बेकु मोदलिगे नमगे कुडियलिक्के नीरु बेकु नोडि नीरन्न नावु प्रतियोंदु केलसक्क बळसकोंतीवि होदिल्ल नीर एलू बेदा नीर एदेप नीर कुड़ी के बे आमले अड़े मे बे आमले पात्र बटे तुक आमले गिड मर बे प्राणी पक्षी बे प्रतियो कलसकर ऐनू साधर बर अड़े माक साध्यती आमले ऊटमक साध्यती नोड़ी बंद अड़ी होना अगर बे आमले तरकारी कुदसक नीर बेकु आमले स्नान नीर बेकु बटे तोळ्याक नीर बेकु नीर बरलिल्लंद्रे एल्लिंद तोळ्तीरि नीवु बट्टे हेंगे ओगीतीरि पात्रे हेंगे तोळ्तीरि अडिगे हेंगे माड्तीरि अन्नोदु होदिल्ल ईग नमग मुख्यवागि बेकागोद्दु एनप्प नमग नीरु होदा नीरु नीरिन आवश्यकते भाळ इदे होदा आमले इरलिक्के नमगे एनु बेकप्प मने बेकु ऐन बे नमगर मने बेदने आवश्यकते मने नोड़ ना नाकु गोड़ मध्य अंत आराम होदा बैल मलकोलते इलादा बैलो मलको मलकोन बरगड़ क्रिमी कीट बंद नम क्या हम मूने हाँ आमले कड़ीता होदी बड़ा उपड़ी बर्ताव होदा आमले प्राणी बर्ताव हाँ अद नमग ना सेफ्टी आगे एलिप सुरक्षित नाप मन नाकु गोड़ मध्य आराम मलकोती नेमदी मलकोती इला नीति बरते बरगड़ मलक नीति बरतती बरगड़ ऐनप सोली बर्ताव सोली बंद कस्तावेन अदे मन ऐनप नमग सुरक्षित जगह होदा मन नमग मने बेली नमग मने बे मन ऐनमतीप मन नम गाड़ी मणि आम बिल कापाड़ते होदा गाड़ी बर नोड़ी गाड़ी बंद ऐनमती ना मन मनोलगे होदीन गाड़ी बंद कूड़े मन बा किटकी बेल मुस्ती मा बंद्रेनमती हरग हरग आट आड़ती नहीं मा बंद कूड़े ऐनमती मा बंद ओडि बंद मनोलग कूड़ते होदीन मनो तोसको मन मनो तोसकती नगड़ी केम ज्वर एल बरती होदा अदे ऐनमतीप ना मा बंद मा मा नमग मन ऐनमती कापाड़ती बसल कापाड़ती मलये कापाड़ती गाड़ियां कापाड़ती आमले चड़ी कापाड़ती इष्टेल ऐनमतीप मन नम कापाड़ती होदा आन नमु मत आहार ना ऊटमी होदा नमगेन आहार नोड़ी आहार आहार इला ना बदक साध्यते आहार इला बदक साध्य नोड़ी वो सूपा तरबू
ಎರಡು ಉಪವಾಸ ಇರಬಹುದು ಹಂಗ ಕಂಟಿನ್ಯೂ ಉಪವಾಸ ಇರಕ್ಕೆ ಸಾಧ್ಯತೆನೇ ಆಗಿಲ್ಲ ನಮಗೆ ಆಹಾರ ಬಿದ್ರೆನೆ ನಾವು ಆರಾಮಾಗಿ ಓಡಾಡ್ತೀವಿ ಕೆಲಸ ಮಾಡ್ತೀವಿ ಆಹಾರದಿಂದ ನಮಗೆ ಶಕ್ತಿ ಬರ್ತೈತೆ ಹೌದಾ ಆಮೇಲೆ ಏನೆಲ್ಲ ಮಾಡಕ ಓಡಾಡ್ತೀವಿ ಹೌದಾ ಕೆಲಸ ಮಾಡ್ತೀವಿ ಆಮೇಲೆ ಅಭ್ಯಾಸ ಮಾಡ್ತೀವಿ ಹೌದಾ ಆಮೇಲೆ ಕೆಲಸಕ್ಕೆ ಹೋಗ್ತೀವಿ ಹೌದಾ ಇದರಿಂದ ಆಹಾರದಿಂದ ನಮಗೆ ಮೇನ್ ಮತ್ತೇನ್ ಬೇಕಪ್ಪ ಆಹಾರ ಬೇಕು ನಾವು ಬದುಕಲಿಕ್ಕೆ ಆಹಾರ ಬೇಕು ನೀರು ಬೇಕು ಆಮೇಲೆ ಆಹಾರ ಬೇಕು ಆಹಾರದಿಂದ ಬದುಕಕ ಸಾಧ್ಯಿಲ್ಲ ಆಮೇಲೆ ಗಾಳಿ ಮತ್ತೊಂದು ಯಾವಪ್ಪ ನಮಗೆ ನಮಗೆ ಏನ್ ಬೇಕಪ್ಪ ಗಾಳಿ ನಾವು ಉಸಿರಾಡಲಿಕ್ಕೆ ನಮಗೆ ಏನ್ ಬೇಕು ಗಾಳಿ ಬೇಕು ಗಾಳಿನೇ ಇರಲಿಲ್ಲ ಅಂತಂದ್ರೆ ಪರಿಸರ ಒಳಗೆ ಗಾಳಿನೇ ಇರಲಿಲ್ಲ ಅಂದ್ರೆ ಗಾಳಿ ಇಲ್ಲದೆ ಬದುಕಕ ಸಾಧ್ಯಿಲ್ಲ ಮನುಷ್ಯ ಏನಂತಪ್ಪ ಉಸಿರುಗಟ್ಟಿ ಸಾಯ್ತಾನ ಹೌದಾ ಈಗ ಸುತ್ತಲೂ ಎಲ್ಲ ನೀರು ಗಾಳಿ ಇದ್ದಂತ ನಾವು ಉಸಿರಾಡ್ತೀವಿ ಗಾಳಿ ಇಲ್ಲದೆ ಉಸಿರಾಡಕ ಸಾಧ್ಯತೆ ಇಲ್ಲ ಅದಕ್ಕೆ ನಮಗೆ ಗಾಳಿನೂ ಬೇಕು ನೋಡಿ ಆಹಾರ ಮತ್ತೆ ಯಾರಿಗೆ ಬೇಕಪ್ಪ ಪ್ರಾಣಿ ಪಕ್ಷಿಗಳಿಗೂ ಬೇಕು ಹೌದಾ ಪ್ರಾಣಿಗಳಿಗೂ ಏನು ಬೇಕು ಆಹಾರ ಬೇಕು ಪಕ್ಷಿಗಳಿಗೂ ಆಹಾರ ಬೇಕು ಆಮೇಲೆ ಸಸ್ಯಗಳಿಗೂ ಆಹಾರ ಬೇಕು ಸಸ್ಯಗಳಿಗೆ ಆಹಾರ ಬೇಕನೇನಪ್ಪ ಅವು ರೊಟ್ಟಿ ಕಾಯಿಪಲ್ಲೆ ತಿಂತಾವ ಇಲ್ಲ ಅವಕ್ಕೆ ಏನು ಬೇಕಪ್ಪ ನೀರು ಬೇಕು ಹೌದಿಲ್ಲ ನೀರು ಇದ್ರೇನ ಅವು ಬೆಳಿತಾವ ಹೌದಾ ಆಮೇಲೆ ಬಿಸಿಲು ಬೇಕು ಬಿಸಿಲು ಇದ್ರೇನ ಬೆಳಿತಾವ ಇಲ್ಲರ ಬೆಳೆಯಕ್ಕೆ ಸಾಧ್ಯ ಅದಕ್ಕಾಗಿ ಆಹಾರವಾಗಿ ಆಹಾರ ಏನಪ್ಪ ನಮಗೆ ಮೂಲಭೂತ ಅವಶ್ಯಕತೆ ಆಮೇಲೆ ಬಟ್ಟೆ ನೋಡಿ ನಾಲ್ಕನೇದು ಯಾವಪ್ಪ ಬಟ್ಟೆ ನೋಡಿ ಬಟ್ಟೆ ಇಲ್ಲ ಬದುಕಕ ಸಾಧ್ಯತೆ ಇಲ್ಲ ಮೈ ಮೇಲೆ ಬಟ್ಟೆ ಇದ್ರನ ಮನುಷ್ಯ ಚಂದ ಕಾಣ್ತಾನ ಇಲ್ಲ ಅಂತಂದ್ರೆ ಬಟ್ಟೆ ಇಲ್ಲ ಬತ್ಲೆಯಾಗ ಡಡ್ಡಾಟ ಏನಂತಾರ ಏ ಹುಚ್ಚದ ನೋಡಿದವ ಬತ್ಲೆ ಹಂಗೆ ತಿರುಗಾಡತಾನ ಮೈ ಮೇಲೆ ಅರಿವೆ ಇಲ್ಲ ಯಾರು ಓಡಾಡ್ತಾರ ಇಲ್ಲ ಮೈ ಮೇಲೆ ಬಟ್ಟೆ ಬೇಕು ಬಟ್ಟೆ ಏನು ಮಾಡ್ತೈತಪ್ಪ ನಮ್ಮ ಚರ್ಮವನ್ನ ರಕ್ಷಣೆ ಮಾಡ್ತೈತಿ ಬಟ್ಟೆ ಏನು ಮಾಡ್ತೈತಿ ನಮ್ಮ ಚರ್ಮವನ್ನು ರಕ್ಷಿಸ್ತೈತಿ ಆಮೇಲೆ ಬಿಸಿಲ ಮಳಿ ಗಾಳಿ ಹತ್ತಬಾರ್ದಂಗೆ ಬೆಚ್ಚಗಿಡ್ತೈತಿ ಹೌದಾ ಬಟ್ಟೆ ಏನು ಮಾಡ್ತೈತಿ ನಮ್ಮ ದೇಹವನ್ನು ಕಾಪಾಡ್ತೈತಿ ಅದರಿಂದ ಬಿಸಿಲು ಮಳೆ ಗಾಳಿ ಚಳಿ ಇದರಿಂದ ಏನು ಮಾಡ್ತೈತಿ ರಕ್ಷಣೆಯನ್ನು ಮಾಡ್ತೈತಿ ಅದಕ್ಕಾಗಿ ಬಟ್ಟೆ ಬೇಕು ಬಟ್ಟೆ ಇಲ್ಲದ ಇರಕ್ಕೆ ಸಾಧ್ಯಿಲ್ಲ ಆಮೇಲೆ ನೋಡಿ ಈಗ ನೀವು ಸ್ಕೂಲಿಗೆ ಹೋಗ್ತಿರ್ತೀರಪ್ಪ ಹಾಂ ಸ್ಕೂಲಿಗೆ ಏನು ಮಾಡ್ತೀರಿ ಬಟ್ಟೆ ಬಟ್ಟೆ ಯಾವ ಬಟ್ಟೆ ಹಾಕ್ತೀರಿ ಯೂನಿಫಾರ್ಮ್ ಹಾಕೋತೀರಿ ಯೂನಿಫಾರ್ಮ್ ಹಾಕೋತೀನಿ ಏನಿಲ್ಲ ಯೂನಿಫಾರ್ಮ್ ಹಾಕೊಂಡಣ ಹೋಗ್ತೀರಿ ಯೂನಿಫಾರ್ಮ್ ಹಾಕೊಂಬರ್ಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಸ್ಕೂಲ್ನಾಗ ಬೈತಾರೆ ಇವತ್ತು ನೀನು ಯೂನಿಫಾರ್ಮ್ ಯಾಕೆ ಹಾಕೊಂಡ್ ಬಂದಿಲ್ಲ ಹೌದಾ ನೋಡಿ ಆಯಾ ಇದಕ್ಕೆ ನೋಡಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕಬೇಕು ಮನೇಲಿ ಏನು ಮಾಡಬೇಕು ಮನೇಲಿ ಹಾಕುವಂಥ ಬಟ್ಟೆನೇ ಹಾಕ್ಕೋಬೇಕು ಸ್ಕೂಲಿಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ ಹಾಕ್ಕೋಬೇಕು ನೋಡಿ ಈಗ ಕೆಲವೊಂದು ಇದನ್ನು ತೋರಿಸ್ತೇನೆ ನೋಡಿರಿ ಇಲ್ಲಿ ಚಿತ್ರ ಕೊಟ್ಟ ನೋಡಿರಿ ಈ ಚಿತ್ರ ಕೊಟ್ಟ ಹೌದಾ ಹೌದಾ ಆಮೇಲೆ ಇಲ್ಲಿ ನೋಡ್ರಿ ಇಲ್ಲಿ ಕೊಟ್ಟಾರ ಇಲ್ಲಿ ಕೆಲವು ವಸ್ತುಗಳ ಚಿತ್ರಗಳಿವೆ ಹೌದಾ ಇಲ್ಲಿ ಕೆಲವು ವಸ್ತುಗಳ ಚಿತ್ರಗಳಿವೆ ನಿನಗೆ ಬೇಕೇ ಬೇಕಾಗಿರೋ ವಸ್ತುಗಳಿಗೆ ಗೆರೆ ಎಳೆ ನೋಡಿ ಇಲ್ಲಿ ಕೆಲವು ವಸ್ತುಗಳು ಕೊಟ್ಟಾರ ಹೌದಾ ಇಲ್ಲಿ ನೋಡ್ರಿ ಇಲ್ಲಿ ಹುಡುಗಿ ಚಿತ್ರ ಕೊಟ್ಟಾರ ಆಮೇಲೆ ಇಲ್ಲೇ ನೀರಿನ ಚಿತ್ರ ಕೊಟ್ಟಾರ ಆಮೇಲೆ ಕುರ್ಚಿ ಚಿತ್ರ ಕೊಟ್ಟಾರ ಆಮೇಲೆ ವಾಚ್ ನೋಡ್ರಿ ವಾಚ್ ಚಿತ್ರ ಕೊಟ್ಟಾರ ಆಮೇಲೆ ಹಾಕ್ಲಿಕ್ಕೆ ಕಾಲ ಹಾಕ್ಲಿಕ್ಕೆ ಶೂಸ್ ಇದಾವ ಆಮೇಲೆ ಇಲ್ಲೇ ಟೇಬಲ್ ಕೊಟ್ಟಾರ ಆಮೇಲೆ ಪುಸ್ತಕ ಅದಾವ ಆಮೇಲೆ ಇಲ್ಲೇ ಬಟ್ಟೆ ಇದೆ ಆಮೇಲೆ ಇಲ್ಲೇ ಊಟ ಇದೆ ಆಮೇಲೆ ಇದೆ ಇದೇನಪ್ಪ ಪೆನ್ಸಿಲ್ ನೋಡ್ರಿ ನಿನಗೆ ಬೇಕಾಗಿರೋ ವಸ್ತುಗಳಿಗೆ ಗೆರೆ ಹಾಕು ನೋಡ್ರಿ ಇಲ್ಲೇ ನೀವು ಏನ್ ಮಾಡ್ತೀರಿಪ್ಪ ಕುಡಿಲಿಕ್ಕೆ ನೀವು ನೀರು ಬೇಕಾಗ ಹೋದಲ್ಲ ಅದಕ್ಕಾಗಿ ನೀವೇನ್ ಮಾಡಬೇಕು ನನಗಿದು ಕುಡಿಲಿಕ್ಕೆ ನೀರು ಬೇಕು ಕುಡ್ಲಿಕ್ಕೆ ಕುರ್ಚಿ ಬೇಕು ಆಮೇಲೆ ಶೂಸ್ ಬೇಕು ಆಮೇಲೆ ಅಭ್ಯಾಸ ಮಾಡಲಿಕ್ಕೆ ಏನು ಬೇಕು ಟೇಬಲ್ ಬೇಕು ಟೇಬಲ್ ಹಾಕಿದ್ದಿಲ್ಲ ಆಮೇಲೆ ಬಟ್ಟೆ ಹಾಕ್ಲಿಕ್ಕೆ ಬಟ್ಟೆ ಬೇಕು ಆಮೇಲೆ ಊಟ ಮಾಡಲಿಕ್ಕೆ ಊಟ ನಿಮ್ಗೆ ಆಹಾರ ಬೇಕೇನು ಬೇಡ ಇದು ಬೇಕ ಇವೆಲ್ಲ ಬೇಕಾಗಿರುವಂಥ ವಸ್ತುಗಳು ಆಮೇಲೆ ಇದು ಏನಿದು ಪೆನ್ಸಿಲ್ ನಿಮ್ಗೆ ಬರೀಲಿಕ್ಕೆ ಏನು ಬೇಕಪ್ಪ ಪೆನ್ಸಿಲ್ ಬೇಕು ಆ ನಂತರ ಆಹಾರದ ನಂತರ ನಮಗೇನು ಬೇಕಪ್ಪ ನೀವು ಎಲ್ಲಿ ಹೋಗ್ತೀರಪ್ಪ ಶಾಲೆ ಶಾಲೆನೂ ಬೇಕು ಹೌದಿಲ್ಲ ನಿಮ್ಗೆ ಯಾಕಂತಂದ್ರೆ ಶಾಲೆಯಿಂದ ನಿಮ್ಗೇನು ಸಿಗ್ತೈತಪ್ಪ ಶಿಕ್ಷಣ ಸಿಗ್ತೈತಿ ವಿದ್ಯೆ ವಿದ್ಯೆಯನ್ನು ನೀವೇನು ಮಾಡ್ತೀರಿ ಸಂಪಾದನೆ ಮಾಡ್ತೀರಿ ಹೌದಾ ನಮಗೆ ಶಾಲೆ ಬೇಕು ಹೌದಾ ನೋಡಿ ಶಾಲೆಯಿಂದ ನೋಡಿ ಯಾರು ವಿದ್ಯೆಯನ್ನು ಕಲಿಯೋದಿಲ್ಲ ಅವ್ರನ್ನ ಏನು ಮಾಡ್ತಾರಪ್ಪ ಅವರಿಗೆ ಗೌರವ ಕೊಡಂಗಿಲ್ಲ ಅವ್ನು ಶಾಲೆ ಕಲ್ತಿಲ್ಲ ಅಂತಂದ್ರೆ ಅವ್ನಿಗೆ ಏನು ಮಾಡೋದಿಲ್ಲಪ್ಪ ಯಾರು ಗೌರವನ ಕೊಡಂಗಿಲ್ಲ ಅವೇನು ಶಾಲೆ ಕಲ್ತಿರ್ಬಿಡು ಶಾಲೆ ಇಲ್ಲದ ಅಂತಂತ ಹೌದಾ ಅದಕ್ಕಾಗಿ ನಮಗೇನು ಬೇಕಪ್ಪ ಶಾಲೆ ಬೇಕು ಶಾಲೆ ಏನು ಕೊಡ್ತೈತಿ ನಮ್ಗೆ ವಿದ್ಯೆಯನ್ನು ಕೊಡ್ತೈತಿ ಆಮೇಲೆ ಜ್ಞಾನವಂತರನ್ನಾಗಿ ಮಾಡ್ತೈತಿ ಹೌದಾ ಸುಸಂಸ್ಕೃತರನ್ನಾಗಿ ಮಾಡ್ತೈತಿ ಅದಕ್ಕಾಗಿ ನಮ್ಗೆ ಶಾಲೆ ಬೇಕು ಶಾಲೆಯಿಂದ
ವಿದ್ಯೆಯನ್ನ ನಾವು ಪಡ್ಕೊಂತೀವಿ ಆಮೇಲೆ ನೋಡಿ ಈಗ ಸಣ್ಣ ಮಗು ಸ್ಕೂಲಿಗೆ ಹೋಗುದಿರಲಿಲ್ಲ ಅದಕ್ಕೆ ಮಾತಾಡಕ್ಕೂ ಬರ್ತಿರಲಿಲ್ಲ ಆವಾಗ ಹೋಗಕ್ಕೆ ಸಾಧ್ಯತೆನೇ ಇಲ್ಲ ಅದು ನಾಲ್ಕನೇ ಸಾರಿ ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಸ್ಕೂಲ್ ಹೋಗ್ತೈತಿ ಆವಾಗ ಏನು ಮಾಡ್ತಾರೋ ಅಲ್ಲಿ ಶಾಲೆಯಲ್ಲಿ ಆ ಮಗುವಿಗೆ ಏನು ಮಾಡ್ತಾರು ಹಾಡ ಹಾಡಲಿಕ್ಕೆ ಮೊದಲಿಗೆ ಒಮ್ಮೆಗೆ ಏನು ಮಾಡೋದಿಲ್ಲ ಅವನಿಗೆ ಬರ್ಯಾಕ ಕಲಿಸೋದಿಲ್ಲ ಮೊದಲು ಏನು ಮಾಡ್ತಾರಪ್ಪ ಅವಂಗ ಓದ ಮಾತಾಡ ಕಲಿಸ್ತಾರೆ ಆಮೇಲೆ ಹಾಡ ಹಾಡ ಕಲಿಸ್ತಾರೆ ಮೊದಲು ಏನು ಮಾಡ್ತಾರೆ ಹಾಡ ಹಾಡಸ ಹಾಡಕ ಮಾತಾಡಕ ಕಲಿಸ್ತಾರೆ ಆ ನಂತರ ನಿಧಾನವಾಗಿ ಅವನ ಪಾಟಿ ಮೇಲೆ ಬರಿಲಿಕ್ಕೆ ಕಲಿಸ್ತಾರೆ ಹಂತ ಹಂತವಾಗಿ ಅವನು ಏನು ಮಾಡ್ತಾರಪ್ಪ ಅವನ ವಿದ್ಯೆ ಅವಂಗ ವಿದ್ಯೆನ ಕೊಟ್ಕೊತ ಹೋಗ್ತಾರೆ ಆ ನಂತರ ಮಗು ಏನು ಮಾಡ್ತೈತಿ ಬರಿಲಿಕ್ಕೆ ಕಲಿತೈತಿ ಆಮೇಲೆ ಓದಲಿಕ್ಕೆ ಕಲಿತೈತಿ ಹೌದಾ ಅಂದ್ರೆ ವಿದ್ಯೆ ಶಾಲೆ ಏನು ಮಾಡ್ತೈತಿಪ್ಪ ನಮಗೆ ವಿದ್ಯೆಯನ್ನು ಕೊಡ್ತೈತಿ ಅದಕ್ಕೆ ಶಾಲೆನೂ ಬೇಕು ಆಮೇಲೆ ಗುರುಗಳು ಬೇಕು ನೋಡಿ ಶಾಲೆ ನೋಡಿ ನಾಲ್ಕು ಗೋಡೆ ಮತ್ತೆ ಬೆಂಚ್ ಇದು ಬೋರ್ಡ್ ಮತ್ತೆ ಡೆಸ್ಕ್ ಇವೆಲ್ಲ ಇದ್ರೆ ನಡೆಯಂಗಿಲ್ಲ ಅಲ್ಲಿ ಯಾರು ಬೇಕಪ್ಪ ನಮಗೆ ಗುರುಗಳು ಬೇಕು ಹೌದಾ ವಿದ್ಯೆನ ಕೊಡಕ್ಕೆ ಯಾರು ಬೇಕಲ್ಲಿಪ್ಪ ಗುರುಗಳು ಬೇಕು ಗುರುಗಳೆಲ್ಲ ನಿಮಗೆ ಶಿಕ್ಷಣ ಯಾರು ಕೊಡ್ತಾರೋ ಇಲ್ಲ ಗುರುಗಳನ್ನು ಬೇಕು ಅದಕ್ಕಾಗಿ ಶಾಲೆಯಲ್ಲಿ ಯಾರ್ಯಾರು ಬೇಕಪ್ಪ ಶಾಲೆಯಲ್ಲಿ ಗುರುಗಳು ಬೇಕು ಆಮೇಲೆ ಬರೀಲಿಕ್ಕೆ ಏನು ಬೇಕು ಪುಸ್ತಕ ಬೇಕು ಆಮೇಲೆ ನೋಟ್ಬುಕ್ ಬೇಕು ಪೆನ್ಸಿಲ್ ಬೇಕು ಇವೆಲ್ಲ ನಮಗೆ ಅವಶ್ಯಕತೆಗಳು ಇದ್ದ ಇವೆಲ್ಲ ನಮಗೆ ಬೇಕೇ ಬೇಕು ಹೌದಾ ಆಮೇಲೆ ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ ಹುಡುಗಿ ಇಲ್ಲಿ ಏನಾಗೈತಿಪ್ಪ ಹಸಿವಾಗುತ್ತದೆ ಊಟ ಮಾಡೋಣವೇ ನೋಡಲಿ ಆಕೆಗೆ ಹಸಿವಾಗೈತೆ ಆಕೆ ಏನು ಮಾಡತ್ತಾಯಿಲ್ಲ ಊಟ ಮಾಡ್ತಾಳೆ ನೋಡ್ರಿ ಹೊಟ್ಟಿಗೆ ನಮಗೆ ಹಸು ಅನ್ಸಂದ್ರೆ ನಾವು ಏನು ಮಾಡ್ತೀವಿ ಊಟ ಮಾಡ್ತೀವಿ ಊಟ ಇಲ್ಲ ಇರಕ್ಕೆ ಸಾಧ್ಯತೆ ಇಲ್ಲ ಹೌದಾ ಆಮೇಲೆ ಇಲ್ಲಿ ನೋಡಿ ಅಯ್ಯೋ ಬಾಯಾರಿಕೆ ಕುಡಿಯಲು ನೀರು ಬೇಕು ಬಾಯ ನೋಡ್ರಿ ಬಿಸಿಲಿಂದ ಹೊರಗಡೆಯಿಂದ ಬರ್ತಿರಪ್ಪ ಹಾಂ ಆಟ ಆಡಿ ಬರ್ತೀರಿ ಆವಾಗ ಏನಾಗಿರ್ತಿಪ್ಪ ನೀರಡಿಕೆ ಆಗಿರ್ತೈತಿ ಆಮೇಲೆ ನೀರಡಿಕೆ ಆದಾಗ ನೀರು ಕುಡಿತೀವ್ರೋ ಏನು ಚಹಾ ಕುಡಿತೀವ್ರೋ ಏನು ಹಾಲು ಕುಡಿತೀರಿ ಹೌದಾ ಯಾವ್ದು ಮಾಡ್ತೀರಿ ನೀರನ್ನ ಕುಡಿತೀರಿ ಆ ನೀರು ಬಿಟ್ಟು ಬೇರೆ ಏನು ಕುಡಿಯಕ್ಕೆ ಸಾಧ್ಯ ಬಾಯಾರಿಕೆ ಆದಾಗ ನೀರ ಕುಡಿಬೇಕು ಹೌದಾ ಆಮೇಲೆ ಇಲ್ಲಿ ನೋಡಿ ಬಾಯಾರಿಕೆ ಆದಾಗ ನಾವೇನು ಮಾಡ್ತೀವಿ ನೀರು ಕುಡಿತೀವಿ ಆಮೇಲೆ ಮಳೆ ಇದ್ದಾಗ ನಾವು ಎಲ್ಲಿರ್ತೀವಪ್ಪ ಮನೆಯೊಳಗೆ ಹೋಗ್ತೀವಿ ಹೌದಾ ಮಳೆ ಶುರುವಾಯಿತು ಮನೆಗೆ ಹೋಗೋಣ ಮನೆ ನೋಡಿ ಮನೆ ಚಿತ್ರ ತೋರಿಸಿದಾರೆ ಅಂದ್ರೆ ಮನೆ ಏನು ಮಾಡ್ತೈತಿ ನಮ್ಮನ್ನ ಕಾಪಾಡ್ತೈತಿ ಆಮೇಲೆ ನೋಡಿ ಬಟ್ಟೆ ತೋರಿಸಿದಾರೆ ಅವ್ರು ಹೌದಾ ಬಟ್ಟೆ ಏನು ಮಾಡ್ತೈತಿಪ್ಪ ಚಳಿ ಮಳೆ ಗಾಳಿ ಬಿಸಿಲಿನ ತಾಪ ತಪ್ಪಿಸಿಕೊಳ್ಳಲು ಬಟ್ಟೆ ಬೇಕೇ ಬೇಕು ನೋಡಿ ಉಸಿರಾಡಲು ಗಾಳಿ ಬೇಕಲ್ಲವೇ ಉಸಿರಾಡಕ್ಕೆ ನಮ್ಗೆ ಗಾಳಿ ಬೇಕು ಆಮೇಲೆ ಬಲೂನ್ ಊದಾಕ ಆಮೇಲೆ ಇದು ಗಾಡಿಗಳು ಏನಿರ್ತೀವಿ ಚಕ್ರ ಅಂತೀರಿ ನೀವು ಚಕ್ರ ಇರ್ತೈತಲ್ಲ ಏನಂತೀರಿ ನೀವು ಗಾಳಿ ಓಡ್ತಾವೇನಿಲ್ಲ ಆ ಗಾಳಿಗೆ ಏನು ಬೇಕು ಹವಾ ಬೇಕು ಗಾಳಿ ಬೇಕು ಗಾಳಿಯಿಂದ ಓಡ್ತೈತಿ ಇಲ್ಲ ಹೌದಾ ನೋಡಿ ಎಲ್ಲರಿಗೂ ಗಾಳಿ ನೀರು ಆಹಾರ ಬಟ್ಟೆ ಮನೆ ಬೇಕೇ ಬೇಕು ಇವೇ ನಮ್ಮೆಲ್ಲರ ಮೂಲಭೂತ ಅಗತ್ಯಗಳು ಹೌದಾ ಐದನೇದು ಯಾವ್ದಪ್ಪ ಬಟ್ಟೆ ಯಾವುದು ಬಟ್ಟೆ ಬಟ್ಟೆನೂ ಕೂಡ ಏನು ಮಾಡ್ತೈತಿ ನಮ್ಗೆ ನಮ್ಮನ್ನ ಮಳೆ ಗಾಳಿ ಚಳಿಯಿಂದ ರಕ್ಷಣೆ ಮಾಡ್ತೈತಿ ನೋಡ್ರಿ ಪ್ರಾಣಿಗಳ ಚಿತ್ರ ತೋರಿಸ್ಯಾರ ಹೌದಾ ಪ್ರಾಣಿಗಳಿಗೂ ಏನು ಬೇಕಪ್ಪ ಆಹಾರ ಬೇಕು ನೋಡ್ರಿ ಇಲ್ಲೇ ದನ ಮೇಯಕತೈತಿ ಹೌದಾ ಇಲ್ಲಿ ಆನೆನೂ ಏನು ಮಾಡೈತಿ ನೀರು ಕುಡಿಯಕತೈತಿ ಆಮೇಲೆ ಇಲ್ಲಿ ಎಮ್ಮೆ ಏನು ಮಾಡತೈತಿ ಮೇಯಕತೈತಿ ಹಸಿರು ಹುಲ್ಲನ್ನ ತಿನ್ನಾಯ್ತು ಆಮೇಲೆ ಇಲ್ಲೇ ಆ ಕುದುರೆ ಏನು ಮಾಡತೈತಿ ನೀರು ಕುಡಿಯತೈತಿ ಆಮೇಲೆ ಇಲ್ಲೇ ಕುರಿಗಳು ಕುರಿಗಳೂ ಮೇಯಕತಾವ ಆಮೇಲೆ ನಾಯಿ ನೋಡ್ರಿ ನಾಯಿನೂ ಕೂಡ ಏನು ಮಾಡತೈತಿ ರೊಟ್ಟಿ ತಿನ್ನೋದೈತಿ ಹೌದಲ್ಲ ಪ್ರಾಣಿಗಳಿಗೆ ಏನು ಬೇಕಪ್ಪ ನೀರು ಬೇಕು ಮತ್ತು ಗಾಳಿ ಮತ್ತು ಆಹಾರ ಇವಕ್ಕೂ ಕೂಡ ಏನು ಬೇಕು ನೀರು ಗಾಳಿ ಮತ್ತು ಆಹಾರ ಬೇಕು ನೋಡ್ರಿ ಸಸ್ಯಗಳಿಗೂ ಏನು ಬೇಕಪ್ಪ ಗಾಳಿ ಬೇಕು ನೋಡ್ರಿ ಇಲ್ಲಿ ಸೂರ್ಯನ ಚಿತ್ರ ತೋರಿಸಿದ ಹೌದಾ ಇಲ್ಲಿ ಸೂರ್ಯನ ಚಿತ್ರ ತೋರಿಸ್ಯ ಸೂರ್ಯನ ಬೆಳಕಿನಿಂದ ಏನು ಮಾಡ್ತೈತಪ್ಪ ಏನು ಮಾಡ್ತಾವಪ್ಪ ಅವ ಸಸ್ಯಗಳು ಬೆಳಿತಾವ ಬಿಸಿಲಿನ ಇದು ಬಿಸಿಲನ್ನು ಉಪಯೋಗ ಮಾಡ್ಕೊಂಡು ಏನು ಮಾಡ್ತಾವ ಆಹಾರವನ್ನು ಸಸ್ಯದ ಎಲೆಗಳೇನು ಮಾಡ್ತಾವೆ ಆಹಾರವನ್ನು ತಯಾರು ಮಾಡ್ತಾವ ಆಮೇಲೆ ಅದಕ್ಕೆ ಗಾಳಿನೂ ಬೇಕು ನೀರೂ ಬೇಕು ಆಮೇಲೆ ಮಣ್ಣು ಬೇಕು ನೋಡ್ರಿ ನೋಡಿ ಸಸ್ಯಕ್ಕೆ ಮಣ್ಣಿಲ್ಲದ ಬೆಳೀತೈತಿ ಇಲ್ಲ ಅದಕ್ಕೆ ಮಣ್ಣು ಬೇಕು ಮಣ್ಣನ್ನು ನಾವು ಅಗದೇನು ಮಾಡ್ತೀವಿ ಅದರ ಬೇರನ್ನು ಕೆಳಗೆ ಹಾಕಿ ಬೇರನ್ನು ಮುಚ್ಚಿ ಏನು ಮಾಡ್ತೀವಿ ನೀರು ಹಾಕ್ತೀವಿ ಅದಕ್ಕೆ
ಆಮೇಲೆ ಏನು ಮಾಡ್ತಿತ್ತು ಸಸ್ಯ ಸರಿಯಾಗಿ ಬೆಳಿತಿತ್ತು ನೋಡಿ ಇಲ್ಲಿ ಇದು ಮಾಡಿದ ನೋಡ್ರ ಅದಕ್ಕೆ ಮಣ್ಣು ಹಾಕಕತ್ತಾರ ಹೌದಾ ನೋಡಿ ಇಲ್ಲಿ ಸಸ್ಯ ಏನು ಮಾಡೈತಿ ಚಂದ ಬೆಳೆಯಕತ್ತೈತೆ ಹೌದಾ ಇಲ್ಲಿ ಕೆಲವೊಂದು ಇದು ಕೊಟ್ಟಾರ ಮನೆ ಚಿತ್ರ ನೋಡಿ ಇಲ್ಲಿ ಮನೆ ಚಿತ್ರ ಯಾವ ರೀತಿ ತೆಗಿಬೇಕು ಮನೆ ನಿಮ್ಗೆ ನೋಡಿ ಮೊದಲಿಗೆ ತ್ರಿಭುಜ ಚಿತ್ರ ತೆಗೋದು ಹೌದಾ ಫಸ್ಟಿಗೆ ತ್ರಿಭುಜ ಚಿತ್ರ ತೆಗೋದು ಈ ಪುಸ್ತಕದಾಗ ಕೊಟ್ಟಾರ ಹೌದಾ ತ್ರಿಭುಜ ಚಿತ್ರ ತೆಗೋದು ಆಮೇಲೆ ಇಲ್ಲಿ ಮೇಲಿನ ಮೇಲೆ ಇದನ್ನಿಲ್ಲ ಇಲ್ಲೊಂದು ಹಿಂಗೆ ಅಡ್ಡಗೆರೆ ಕೊಡೋದು ಆಮೇಲೆ ಇದನ್ನು ಅಡ್ಡಗೆರೆ ತಗೊಳ್ಳೋದು ಆಮೇಲೆ ಸ್ವಲ್ಪ ಇದು ಕೆಳಗೆರೆ ಉದ್ದ ತಗೊಳ್ಳೋದು ಆಮೇಲೆ ಇದನ್ನ ಕ್ರಾಸ್ನೆ ನೋಡಿ ಈ ರೀತಿಯಾಗಿ ಆಮೇಲೆ ಚೌಕ ಚಿತ್ರ ತೆಗೋದು ನೋಡಿ ಚೌಕ ಚಿತ್ರ ತೆಗೆದು ಆಮೇಲೆ ಇದು ಆಯತ ಆಕಾರ ಚಿತ್ರ ತೆಗೋದು ನೋಡಿ ಇಲ್ಲಿ ಎರಡು ಆಯತ ಬಂದು ಹಾ ಇದು ಆಯತ ಇದು ಆಯತ ಇದು ಚೌಕ ಇದು ತ್ರಿಭುಜ ಹಾ ಆಮೇಲೆ ಇಲ್ಲಿ ಭಾಗದ ಚಿತ್ರವನ್ನು ನಾವು ತೆಗಿಬಹುದು ಹೌದಾ ಇಲ್ಲಿ ನೋಡಿ ಭಾಗದ ಚಿತ್ರ ಭಾಗದ ಚಿತ್ರ ಹಾ ನೋಡಿ ಆಮೇಲೆ ಇಲ್ಲಿ ನೋಡಿ ನೋಡಿ ಬಾಗಿಲು ಚಿತ್ರ ಆಯಿತು ಆಮೇಲೆ ಇದಕ್ಕೆ ಕಿಂಬಿ ಮಾಡೋದು ಅಂದರೆ ಗಾಳಿ ಒಳಗೆ ಹೋಗ್ಲಿಕ್ಕೆ ಮನೆಯೊಳಗೆ ಗಾಳಿ ಒಳಗೆ ಹೋಗ್ಲಿಕ್ಕೆ ಕಿಂಬಿ ಮಾಡಿರ್ತಾರೆ ಹೌದಾ ಆಮೇಲೆ ಇಲ್ಲೇ ಎರಡು ಏನು ಬರ್ತಾವಪ್ಪ ಕಿಟಕಿ ಬರ್ತಾವ ಎರಡು ಕಿಟಕಿ ಬರ್ತಾವ ನೋಡಿ ಎರಡೇ ಕಿಟಕಿ ಬರ್ತಾವ ಈ ರೀತಿಯಾಗಿ ಮನೆ ಚಿತ್ರವನ್ನು ನೀವು ಆರಾಮಾಗಿ ತೆಗಿಬೋದು ನೋಡಿ ಮನೆ ಚಿತ್ರ ನೋಡಿ ಇಲ್ಲಿ ಕೊಟ್ಟಾರ ಒಂದೇ ಹಂತ ನೋಡಿ ಫಸ್ಟಿಗೆ ತ್ರಿಭುಜ ತೆಗೆದು ಆಮೇಲೆ ಇದು ಆಯತಾಕಾರ ನೋಡಿ ಆಯತಾಕಾರ ಚಿತ್ರ ತೆಗೆದು ನೋಡಿ ಇದು ಕೆಳಗಿನ ಚಿತ್ರ ಸ್ವಲ್ಪ ಉದ್ದ ತೆಗೆದು ಆಮೇಲೆ ಇದು ಕ್ರಾಸ್ ಮೇಲೆ ತಗೊಳ್ಳೋದು ಆಮೇಲೆ ಇದು ಚೌಕ ಚಿತ್ರ ತೆಗೆದು ಇದನ್ನ ಹಿಂಗೆ ಕೆಳಗೆ ಎಳೆಯೋದು ನೋಡಿ ಒಂದು ಕಿಟಕಿ ತೆಗೆದು ನಡೀತಿ ಎರಡು ಕಿಟಕಿ ತೆಗೆದ್ರೂ ನಡೀತೈತಿ ಹೌದಾ ಇಲ್ಲಿ ನೋಡಿ ಚಿತ್ರ ನೋಡಿ ಸರಿ ಅನಿಸಿದ್ದಕ್ಕೆ ಗುರುತು ಹಾಕು ಇಲ್ಲೇ ನೀರು ಕೊಟ್ಟಾರಪ್ಪ ನಾನು ಕುಡಿಯೋ ನೀರು ನಾನು